ದೇಶದಲ್ಲಿ ಮತ್ತೆ ಕೊರೋನಾ ಹಾವಳಿ ಹೆಚ್ಚಾಗುತ್ತಿರುವ ಹಿನ್ನೆಲೆ ಡಿಸೆಂಬರ್ 1ರಿಂದ ಹೊಸ ರೂಲ್ ಜಾರಿಗೆ ಬರಲಿದೆ. ಸೋಂಕಿತರು ಹೆಚ್ಚಾಗಿರುವ ಪ್ರದೇಶ ಹಾಗೂ ಅನವಶ್ಯಕ ಜನರ ಓಡಾಟ ತಪ್ಪಿಸುವಂತೆ ಹೊಸದಾಗಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಅಲ್ಲದೆ ಅಗತ್ಯ ಬಿದ್ದಲ್ಲಿ ರಾತ್ರಿ ವೇಳೆ ಕರ್ಫ್ಯೂ ವಿಧಿಸುವಂತೆ ಸಲಹೆ ನೀಡಿದೆ. ತಮಿಳುನಾಡಿನಲ್ಲಿ ನಿವಾರ್ ಚಂಡಮಾರುತ ಆರ್ಭಟ ಹೆಚ್ಚಾಗ್ತಿರುವ ಹಿನ್ನೆಲೆ ನಾಳೆ 13 ಜಿಲ್ಲೆಗಳಲ್ಲಿ ಸರ್ಕಾರ ಸಾರ್ವಜನಿಕ ರಜೆಯನ್ನು ಘೋಷಣೆ ಮಾಡಿದೆ. ಇದೇ ವೇಳೆ ಚೆನ್ನೈ ಏರ್ಪೋರ್ಟ್ 25 ವಿಮಾನ ಸಂಚಾರವನ್ನು ರದ್ದುಗೊಳಿಸಿದೆ. ಕೊರೋನಾ ಎರಡನೇ ಅಲೆ ನಡುವೆ ದೇಶಕ್ಕೆ ನಿವಾರ್ ಚಂಡಮಾರುತ ಆತಂಕ ಶುರುವಾಗಿದೆ. ಮೈಸೂರಿನಲ್ಲಿ ಈ ಕುರಿತು ಪತ್ರಕರ್ತರ ಪ್ರಶ್ನೆಗೆ ಖಾರವಾಗಿ ಉತ್ತರಿಸಿದ ಸಿಎಂ ಯಡಿಯೂರಪ್ಪ, ನಾನು ನೀವು ಚಂಡಮಾರುತ ತಡೆಯೋಕೆ ಆಗುತ್ತೇನ್ರಿ, ರೆಡ್ ಅಲರ್ಟ್ ಘೋಷಣೆ ಮಾಡಲು ಸೂಚನೆ ನೀಡಿದ್ದೇನೆ ಅಂತ ಸಿಎಂ ಪ್ರತಿಕ್ರಿಯೆ ನೀಡಿದ್ದಾರೆ. ನಿನ್ನೆಯಷ್ಟೇ 24 ಮಂದಿಯನ್ನು ನಿಗಮ ಮಂಡಳಿಗೆ ನೇಮಕ ಮಾಡಿದ್ದ ಸಿಎಂ ಯಡಿಯೂರಪ್ಪ ಇಂದು ಸಂಪುಟ ವಿಸ್ತರಣೆ ಕುರಿತಂತೆ ಮಾತನಾಡಿದ್ದಾರೆ. ಇನ್ನು 2-3 ದಿನಗಳಲ್ಲಿ ಸಂಪುಟ ವಿಸ್ತರಣೆ ಆಗಲಿದೆ ಅಂತ ಹೇಳಿದ್ದಾರೆ. ಇದರ ಜೊತೆ ಬಾಕಿ ಇರುವ ನಿಗಮಗಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡೋದಾಗಿ ತಿಳಿಸಿದ್ದಾರೆ. ಹಾಗೆಯೇ ಯಾರ್ಯಾರಿಗೆ ಅವಕಾಶ ತಪ್ಪಿದೆಯೋ ಅವರಿಗೆ ಮುಂದೆ ಅವಕಾಶ ಮಾಡಿಕೊಡ್ತೇವೆ ಅಂತ ಯಡಿಯೂರಪ್ಪ ಹೇಳಿದ್ರು. ನಿವಾರ್ ಚಂಡಮಾರುತ ಅಪ್ಪಳಿಸ್ತಾ ಇದೆ ಅಂತ ಹೇಳಿ ಚೆನ್ನೈನಲ್ಲಿ ಬಹುತೇಕ ಇದಾಗಿದೆ, ಬೆಂಗಳೂರಿಗೂ ಸಹ ಆಗುತ್ತೆ ಅಂತ ಮುಂಜಾಗ್ರತಾ ಕ್ರಮವಾಗಿ ಏನಾಗಿದೆ? ಏನೇನಾಗುತ್ತೋ ಅದನ್ನು ಎದುರಿಸೋಕೆ ಏನು ಬೇಕೋ ಸಿದ್ಧತೆ ಏನು ಮಾಡ್ಕೋಬೇಕು, ಎಲ್ಲರೂ ಕೂಡ ರೆಡ್ ಅಲರ್ಟ್ ಮಾಡಬೇಕು ಅಂತ ಹೇಳಿದ್ದೇನೆ, ಎಚ್ಚರಿಕೆ ಅಂತಿರ್ತೇವೆ. ಏನಾಗುತ್ತೆ ಎದುರಿಸೋಣ. ಇವತ್ತು ಇನ್ನೊಂದು 25-30 ಇವತ್ತು ಬಿಡುಗಡೆ ಆಗುತ್ತೆ, ನಂತರ ಯಾರ್ಯಾರು ಕೈ ಬಿಟ್ಟೋಗಿದ್ದೆ ಅವ್ರನ್ನು ಮಾಡ್ತೀವಿ. ಇವತ್ತು 25-30 ಆಗ್ಬೋದು, ಕೊಟ್ಟಿದ್ದೇನೆ. ಖಾಸಗಿ ಶಾಲೆಗಳು ನಮ್ಮ ಕೈಯಲ್ಲಿ ಇವೆ, ನಾವು ಶಾಲೆಗಳ ಕೈಯಲ್ಲಿ ಇಲ್ಲ. ಆನ್ಲೈನ್ ಕ್ಲಾಸ್ಗೆ ಫೀಸ್ ಕಟ್ಟಿ ಅಂದ್ರೆ ಕ್ರಮ ಕೈಗೊಳ್ಳಿ, ಅದಕ್ಕೆ ಅವರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಕಿರ್ಚಾಡೋದು ಬೇಡ. ಸರ್ಕಾರ ಇಂತಹ ವಿಚಾರದಲ್ಲಿ ಗಂಭೀರವಾಗಿರಬೇಕು ಎಂದು ಚಾಮರಾಜನಗರ ಕ್ಷೇತ್ರದ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಸರ್ಕಾರಕ್ಕೆ ಕಿವಿ ಹಿಂಡಿದ್ದಾರೆ. ಶಾಲೆಗಳೇ ತೆರಲಿಲ್ಲ, ಆನ್ಲೈನ್ ಕ್ಲಾಸ್ಗಳು ಮಾಡ್ತಿದ್ರು, ಆದ್ರೆ ಖಾಸಗಿ ಶಾಲೆಯವರು ನೀವು ಫೀಸ್ ಕಟ್ಟಲಿಲ್ಲ ಅಂತ ಹೇಳಿದ್ರೆ ನಿಮ್ ಮಕ್ಕಳನ್ನ ಆನ್ಲೈನ್ ಕ್ಲಾಸ್ ಇಂದ ಬ್ಲಾಕ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಸರ್ಕಾರದ ಕೈಲಿ ಇರ್ತದೆ ಏನೇ ಆದ್ರೂ ಕೂಡ, ಅಂತ ಸಮಸ್ಯೆ ಸರ್ಕಾರದ ಗಮನಕ್ಕೆ ಬಂದಾಗ ಅದನ್ನ ಬಗೆಹರಿಸಬೇಕು. ಸುಮ್ಮನೆ ಕೂಕ್ಕಳದಲ್ಲ, ಸರ್ಕಾರಿ ಶಾಲೆಗಳೇನು ಮಾಡ್ತೀವಿ, ಇವರು ಖಾಸಗಿ ಶಾಲೆಗಳು ಸರ್ಕಾರವನ್ನು ಆಜ್ಞೆ ಮಾಡಿದ್ರಾಯ್ತು. ನಾವು ಕರೆಕ್ಟ್ ಸರಿಯಾಗಿ ಪೋಷಕರ ದೃಷ್ಟಿಯಿಂದ ಮಕ್ಕಳ ದೃಷ್ಟಿಯಿಂದ ಸರ್ಕಾರ ಒಂದು ತೀರ್ಮಾನ ತಗೋಬೇಕು. ಅದಕ್ಕೆ ಯಾಕೆ ಕಿಚ್ಚಾಡಬೇಕು? ಪ್ರಜಾಪ್ರಭುತ್ವದ ಅಧಿಕಾರ ನಮ್ಮ ಕೈಲಿದೆ. ಅದನ್ನ ಹೇಳಿದ್ದು ಅದನ್ನ ಯಾಕೆ ಅಷ್ಟು ಕಿಚ್ಕೋಬೇಕು? ಶಾಲೆಗಳು ನಮ್ಮ ಕೈಲಿದೆ, ಹೊತ್ತು ನಾವು ಶಾಲೆಗಳ ಕೈಲಿದ್ದೀವೇನ್ರಿ, ಮಾಡಕ್ಕಾಗಲ್ಲ. ಅದು ಏನು ಅದರ ಪ್ರಶ್ನೆ ಯೋಗಿಸಿ ಚರ್ಚೆ ಮಾಡಿ ಏನಾಗಿದೆ, ಎಂತೂ ಯಾರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಅದರ ಕಡೆ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಬೇಕು. ಕೊರೋನಾ ಸೋಂಕು ಹಿನ್ನೆಲೆ ಗುರುಗ್ರಾಮದ ಮೇದಾಂತ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ದಾಖಲಾಗಿದ್ದ ಪಟೇಲ್ ಬಹು ಅಂಗಾಂಗ ವೈಫಲ್ಯಕ್ಕೆ ತುತ್ತಾಗಿದ್ರು ಎಂದು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. 8 ಬಾರಿ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿದ್ದ ಅಹಮದ್ ಪಟೇಲ್ 3 ಬಾರಿ ಲೋಕಸಭೆ, 5 ಬಾರಿ ರಾಜ್ಯಸಭೆಗೆ ಆಯ್ಕೆಯಾಗಿದ್ರು. ಮಗಳ ನಿಶ್ಚಿತಾರ್ಥದ ದಿನವೇ ಸಿಬಿಐ ನೋಟಿಸ್ ಕೊಟ್ಟ ಹಿನ್ನೆಲೆ ಕೆಂಡಾಮಂಡಲರಾಗಿದ್ದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಇಂದು ಸಿಬಿಐ ಅಧಿಕಾರಿಗಳ ಮುಂದೆ ತನಿಖೆಗೆ ಹಾಜರಾಗಿದ್ರು. ಇದೇ ವೇಳೆ ಅಹಮದ್ ಪಟೇಲ್ ಅವರಿಗೆ ಸಂತಾಪ ಸೂಚಿಸುವ ಕಾರ್ಯಕ್ರಮ ಹಿನ್ನೆಲೆ ಆದಷ್ಟು ಬೇಗ ವಿಚಾರಣೆಯನ್ನ ಮುಗಿಸಿ ಅಂತ ಸಿಬಿಐ ಅಧಿಕಾರಿಗಳ ಬಳಿ ಡಿಕೆಶಿ ಮನವಿ ಮಾಡಿದ್ರು. ಡಿಕೆಶಿ ಮನವಿಯನ್ನ ಪುರಸ್ಕರಿಸಿದ ಅಧಿಕಾರಿಗಳು ಬೇಗ ಡಿಕೆಶಿ ಅವರನ್ನ ಕಳಿಸಿಕೊಟ್ರು. ಈ ಹಿನ್ನೆಲೆ ಡಿಕೆ ಶಿವಕುಮಾರ್ ಮತ್ತೆ ಸಿಬಿಐ ಅಧಿಕಾರಿಗಳ ಮುಂದೆ ತನಿಖೆಗೆ ಹಾಜರಾಗುವ ಸಾಧ್ಯತೆ ಇದೆ. ವಿಚಾರಣೆಗೆ ತೆರಳುವ ಮುನ್ನ ಮಾತನಾಡಿದ ಡಿಕೆ ಶಿವಕುಮಾರ್, ರಾಜ್ಯದಲ್ಲಿ ಆಸ್ತಿ ಸಂಪಾದಿಸಿರುವುದು ನಾನು ಮಾತ್ರನಾ? ಯಾರ ಮೇಲೂ ಇಲ್ಲದ ತನಿಖೆ ನನ್ನ ಮೇಲೆಯೇ ಯಾಕೆ? ನನ್ನ ಮೇಲೆ ನಡೆಯುತ್ತಿರುವ ತನಿಖೆ ದ್ವೇಷದ ರಾಜಕಾರಣವಲ್ಲವೇ ಎಂದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಪ್ರಶ್ನೆ ಮಾಡಿದ್ದಾರೆ. ಸದಾಶಿವನಗರದ ತಮ್ಮ ನಿವಾಸದ ಬಳಿ ಬುಧವಾರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ರಾಜಕೀಯ ದ್ವೇಷದಿಂದ ನನ್ನ ವಿರುದ್ದ ಸಿಬಿಐ ವಿಚಾರಣೆ ನಡೆಸಲಾಗುತ್ತಿದೆ, ನಾನು ಮಾಡಬಾರದ ಕೆಲಸ ಮಾಡಿಲ್ಲ, ಹೀಗಾಗಿ ಹೆದರುವ ಅವಶ್ಯಕತೆ ಇಲ್ಲ, ನಾನು ವಿಚಾರಣೆಗೆ ಸಂಪೂರ್ಣ ಸಹಕಾರ ನೀಡುತ್ತೇನೆ, ಇಡೀ ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಅಕ್ರಮ ಆಸ್ತಿಗಳಿಕೆ ವಿಚಾರವಾಗಿ ನನ್ನ ವಿರುದ್ಧ ತನಿಖೆ ಮಾಡುವಂತೆ ಸಿಬಿಐಗೆ ಅನುಮತಿ ನೀಡಿದ್ದಾರೆ. ಇದುವರೆಗೂ ಯಾರ ಮೇಲೆ ಈ ರೀತಿ ತನಿಖೆ ಮಾಡಿಸಿದ್ದಾರೆ? ರಾಜ್ಯದಲ್ಲಿ ನಾನೊಬ್ಬನೇ ಆಸ್ತಿ ಸಂಪಾದಿಸಿದ್ದೇನಾ? ನನ್ನ ಮೇಲೆ ಯಾವುದಾದರೂ ದೂರು ದಾಖಲಾಗಿದೆಯಾ? ಯಾವುದಾದರೂ ಆರೋಪ ಸಾಬೀತಾಗಿದೆಯಾ? ಯಾರ ಬಳಿಯಾದರೂ ನಾನು ಲಂಚ ಪಡೆದಿದ್ದೇನಾ? ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದೇನಾ? ಇಂಧನ ಸಚಿವ ಆಗಿದ್ದಾಗ ಅಕ್ರಮ ಮಾಡಿದ್ದೇನಾ? ಯಡಿಯೂರಪ್ಪನವರೇ ಅಧಿಕಾರದಲ್ಲಿದ್ದಾರೆ, ಈ ಎಲ್ಲದರ ಬಗ್ಗೆ ತನಿಖೆ ಮಾಡಿಸಲಿ, ಅದನ್ನು ಬಿಟ್ಟು ಸಿಬಿಐಗೆ ಕೊಡುವ ಅಗತ್ಯ ಏನಿತ್ತು ಅಂತ ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ. ರಾಜಕೀಯ ದ್ವೇಷ ಉಕ್ಕಿ ಹೊಡೆಯುತ್ತಿದೆ ಅನ್ನೋ ಮಾತು ಹೇಳಿದ್ರಿ, ಅದು ಯಾರು ರಾಜಕೀಯ ದ್ವೇಷ ಉಕ್ಕಿ ಹರಿಸ್ತಾ ಇರೋದು? ಯಾರಿಗೆ ಪರ್ಮಿಷನ್, ಯಾರ ಮೇಲೆ ಮಾಡಿದ್ದಾರೆ ಇಲ್ಲಿವರೆಗೂ ಈ ರಾಜ್ಯದಲ್ಲಿ? ಏನು ನಾನು ಒಬ್ಬನೇನು ಆಸ್ತಿ ಮಾಡಿರೋದು? ಏನು ನನ್ನ ಮೇಲೆ ಏನು ಪರ್ಮಿಷನ್ ಇದೆಯಾ?
ನನ್ನ ಮೇಲೆ ಯಾವ್ದಾದ್ರು ಎನ್ಕ್ವೈರಿ ಆಗಿದೆಯಾ, ನೀನೇನಾದ್ರು ತಪ್ಪಿಸ್ತಾಂತ ಏನಾದ್ರು ಪ್ರೂವ್ ಆಗಿದೆಯಾ, ಯಾವ್ದಾದ್ರು ಕಂಪ್ಲೇಂಟ್ ಇದೆಯಾ, ಯಾರಾದ್ರು ಕಂಪ್ಲೇಂಟ್ ಫೈಲ್ ಮಾಡಿದಾರ, ಯಾವ್ದಾದ್ರು ಕೋರ್ಟಲ್ಲಿ ಕೇಸ್ ಇದೆಯಾ, ಇಲ್ಲ ಯಾವ್ದಾದ್ರು ಲಂಚ ಹೊಡೆದಿದ್ದೀನಾ, ಯಾವ್ದಾದ್ರು ಗೌರ್ಮೆಂಟ್ ಆಫೀಸಲ್ಲಿ ಮಿಸ್ಯೂಸ್ ಮಾಡಿದ್ದೀನಾ, ಪವರ್ ಮಿನಿಸ್ಟರ್ ಆಗಿದೆ 5 ವರ್ಷ ಅಂತ ಹೇಳ್ತಾರೆ. 5 ವರ್ಷದಲ್ಲಿ ಏನಾದ್ರು ನಾನೇನಾದ್ರು ಹಿಂದೆ ಸಿದ್ದರಾಮಯ್ಯ ಗೌರ್ಮೆಂಟಲ್ಲಿ ಏನಾದರೂ ಮಿಸ್ಯೂಸ್ ಮಾಡಿದ್ದೀನಿ, ಯಾವ್ದಾದ್ರು ಏನಾದರೂ ಅಡುಗೆ ಮಾಡಿ ಯಡಿಯೂರಪ್ಪನವರಿಗೆ ಈಗೂ ಈಗೂ ಅವಕಾಶ ಇದೆಲ್ಲ ಮಾಡಿ ಎಲ್ಲಿಗೆ ಕೊಡೋಂಥದ್ದು ಏನಿದೆ. ಇನ್ನು ರಾಜ್ಯ ಸಂಪುಟ ವಿಸ್ತರಣೆ ಹಾಗೂ ಕೇಂದ್ರ ಸಂಪುಟ ವಿಸ್ತರಣೆ ಕುರಿತಂತೆ ಸಂಸದ ಶ್ರೀನಿವಾಸ್ ಪ್ರಸಾದ್ ಮಾತನಾಡಿದ್ದಾರೆ. ಮಂತ್ರಿ ಪಟ್ಟವನ್ನ ನಾನೇ ಬೇಡ ಅಂದಿದ್ದೇನೆ, ನಾನು ಚುನಾವಣೆಯನ್ನೇ ಬೇಡ ಅಂದಿದ್ದವನು, ಇನ್ನು ಮಂತ್ರಿ ಪಟ್ಟ ಯಾಕೆ ಬೇಕು ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ. ಹಾಗೆಯೇ ಅಳಿಯ ಹರ್ಷವರ್ಧನ್ ಹಳೆ ಮೈಸೂರು ಭಾಗಕ್ಕೆ ಹೆಚ್ಚಿನ ಸಚಿವ ಸ್ಥಾನ ಬೇಡಿಕೆ ಹಿನ್ನೆಲೆ ಈಗಾಗಲೇ ಸಾಕಾಗುವಷ್ಟು ಮಂತ್ರಿ ಸ್ಥಾನ ಇದೆ ಸಿಎಂ ಹಳೆ ಮೈಸೂರು ಭಾಗದವರೇ. ಈಶ್ವರಪ್ಪ, ನಾರಾಯಣಗೌಡ, ಎಸ್ ಟಿ ಸೋಮಶೇಖರ್ ಹಳೆ ಮೈಸೂರಿನವರೇ, ಇನ್ನೆಷ್ಟು ಜನರನ್ನ ಗುಡ್ಡೆ ಹಾಕಿಕೊಳ್ತೀರಾ ಹೇಳಿ ಎಂದು ಮೈಸೂರಿನಲ್ಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಹೇಳಿಕೆಯನ್ನು ನೀಡಿದ್ದಾರೆ. ಮಂಡ್ಯ ಸಕ್ಕರೆ ಕಾರ್ಖಾನೆ ಪುನರಾರಂಭ ಕುರಿತು ಡೋಲಾಯಮಾನ ಪರಿಸ್ಥಿತಿ ಮುಂದುವರೆದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಮೈಸೂಗರ್ ಕಾರ್ಖಾನೆಯ ಅಧ್ಯಕ್ಷರಾಗಿ ಮಂಡ್ಯ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾದ ಶಿವಲಿಂಗೇಗೌಡರನ್ನ ನೇಮಕ ಮಾಡಿದೆ. ಈಗಾಗಲೇ ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಿಎಸ್ಎಸ್ಕೆ ಕಾರ್ಖಾನೆಯನ್ನು ಬಿಜೆಪಿ ಶಾಸಕ ಮುರುಗೇಶ್ ನಿರಾಣಿ ಪ್ರಾರಂಭ ಮಾಡಿದ್ದಾರೆ. ಎಸ್ ವೀಕ್ಷಕರೇ, ನಿಮ್ಮ ಪ್ರಕಾರ ಡಿಕೆ ಶಿವಕುಮಾರ್ ವಿರುದ್ಧ ಸಿಬಿಐ ತನಿಖೆ ರಾಜಕೀಯ ದ್ವೇಷದಿಂದ ಕೂಡಿದೆಯಾ ಅಥವಾ ಡಿಕೆ ಶಿವಕುಮಾರ್ ತಪ್ಪು ಮಾಡಿದ್ದಾರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.